ಇದು ನೋಡಿ, ಕಾಯಿ ದೋಸೆನೂ ಬೀನ್ಸ್ ಸಾಗು. ಇದಕ್ಕೆ ಉದ್ದಿನ ಬೇಳೆ ಬೇಡ, ಏನೂ ಬೇಡ. ಸಾಫ್ಟಾಗಿ ಇಡ್ಲಿ ಥರ ಉಪ್ಕೊಂಡು ಬರುತ್ತೆ ದೋಸೆ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಏನೇನು ಬೇಕು ಅಂದರೆ, ನಾನು ಒಂದು ಲೋಟ ಗೋಪುರವಾಗಿ ಒಂದು ಲೋಟ ದೋಸೆ ಅಕ್ಕಿ, ದೋಸೆ ಅಕ್ಕಿ ತೋರಿಸಿ ತೋರಿಸಿ ಅಂತ ಇರ್ತೀರ. ಇದರಲ್ಲಿದೆ ನೋಡಿ, ಈ ಥರ ಇರುತ್ತೆ ದೋಸೆ ಅಕ್ಕಿ. ಒಂದು ಲೋಟ ಹಾಕ್ಕೊಂಬಿಟ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ಅರ್ಧ ಲೋಟ ಹಾಕ್ಕೊಳ್ಳಿ ಇಷ್ಟೇ. ನೀಟಾಗಿ ತೊಳೆದುಬಿಟ್ಟು ಇದನ್ನ ಒಂದು 4 ಅವರ್ ನೆನೆಸ್ಬಿಡಿ. ಅರ್ಜೆಂಟ್ ಇದ್ದರೆ 2 ವಾರ ಆದರೂ ಪರವಾಗಿಲ್ಲ, 2-4 ಅವರು, ಇನ್ನೂ ಜಾಸ್ತಿ ಆದರೂ ಪರವಾಗಿಲ್ಲ. ಆಫೀಸ್ಗೆ ಹೋಗೋವರು ಹೋಗೋವಾಗ ನೆನೆಸಿಟ್ಬಿಟ್ಟು ಬಂದಮೇಲೆ ರುಬ್ಕೊಳ್ಳಿ, ಏನು ಪ್ರಾಬ್ಲಮ್ ಆಗೋಲ್ಲ. ನೋಡಿ, ಸಂಜೆಗೆ 4 ಅವರ್ ಆದಮೇಲೆ ನೆಂದಿದೆ, ಅಷ್ಟು ಕ್ಲೀನಾಗಿ ನೀರೆಲ್ಲ ಇರ್ಕೊಂಡು. ಇವಾಗ ಒಂದು ಲೋಟ ನಾವು ಅಕ್ಕಿ ತಗೊಂಡಿದ್ದೀವಲ್ವ, ಅದರಲ್ಲಿ 1/4 ಲೋಟ ಅಷ್ಟು ಕಾಯಿ ಹಾಕ್ಕೋಬೇಕು. ಇದು ನೋಡಿ, ನಾನು ಪೀಸ್ ಪೀಸ್ ಮಾಡಿದ್ದೆ, ಅದಕ್ಕೆ ಫಸ್ಟ್ ಮಿಕ್ಸಿ ಜಾರಲ್ಲಿ ಪಲ್ಸ್ ಕಡೆ ಹಾಕ್ಕೊಂಡು ಬಂದು ಮತ್ತು ಅದ್ರ ಜೊತೆಗೆ ಅಕ್ಕಿ ಹಾಕಿ ನೀರು ಸ್ವಲ್ಪ ಹಾಕಿ ನುಣ್ಣಗೆ ರುಬ್ಕೊಂಬರ್ತೀನಿ. ಇದು ಸಾಗು ಅಷ್ಟೇ, ತುಂಬ ಸಿಂಪಲ್ಲು, ತುಂಬ ಅಂದರೆ ಚೆನ್ನಾಗಿರುತ್ತೆ ನೋಡಿ. ಇದು 2 ಸರಿಗೆ ಹಾಕ್ಬಿಟ್ಟು, ಒಂದು ಸರಿ ಕಾಯಿ ಹಾಕಿ, ಮತ್ತೊಂದು ಸರಿ ಅವಲಕ್ಕಿನೂ ಹಾಕಿ ಹಾಕಿ ರುಬ್ಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಕಲಸಿಟ್ಬಿಡಿ. ರಾತ್ರಿನೇ ಉಪ್ಪು ಹಾಕ್ಬಿಡಿ, ಯಾಕೆಂದರೆ ಇದರಲ್ಲಿ ಉದ್ದಿನ ಬೇಳೆ ಏನೂ ಇರಲ್ಲ ಅಲ್ವಾ. ಉಪ್ಪು ಹಾಕ್ಬಿಟ್ರೆ ಸ್ವಲ್ಪ ಹುಳಿ ಬಂದ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಉದ್ದಿನ ಬೇಳೆ ಹಾಕಲ್ಲ, ಯಾಕೆ ಬರುತ್ತೆ ಹೆಂಗೆ ಬರುತ್ತೆ ಅನ್ಕೋಬೇಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಯಾರಾದರೂ ಹೊಸದಾಗಿ ಮಾಡೋರಾದರೆ ಒಂದು ಸಣ್ಣ ಲೋಟ ಹಾಕ್ಕೊಂಡು ಮಾಡಿ ನೋಡ್ಕೊಳ್ಳಿ. ಇದಕ್ಕೆ ಸಾಗೋಗಿ ನೋಡಿ, ಎಣ್ಣೆ, ಸಾಸಿವೆ, ಇಂಗು, ಕರಿಬೇವು, ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ ರೌಂಡ್ಗೆ ಹಚ್ಚಿರೋದು ಇಷ್ಟು ಹಾಕ್ತಾ ಇದ್ದೀನಿ. ಟೊಮೊಟೊ ಹಾಕ್ತಾ ಇಲ್ಲ, ಚಪಾತಿಗಾದರೆ ಟೊಮೊಟೊ ಹಾಕ್ಕೊಳ್ಳಿ, ಇರಕ್ಕೆ ಬೇಡ. 2 ಸ್ಪೂನ್ ಕಡಲೆ ಇಟ್ಟು, 1/2 ಸ್ಪೂನ್ ಧನಿಯಾ ಪೌಡ್ರು, ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೀರಾಗಿ ಕಲಸ್ಕೋತೀನಿ. ಇಲ್ಲಿ ನೋಡಿ, ಇದು ಬೀನ್ಸು ಬೇಯಿಸಿಟ್ಕೊಂಡಿದ್ದೀನಿ, ಕುಕ್ಕರಲ್ಲಿ 1 ವಿಸಿಲ್ ಹಾಕ್ಸ್ಕೊಳ್ಳಿ. ನಾನು ಬರೀ ಪಕ್ಕದಲ್ಲಿ ಬಟ್ಲಿಟ್ಟು ಬೇಯಿಸಿದ್ದೀನಿ 5 ನಿಮಿಷ. ನೀವು ಅರ್ಜೆಂಟ್ ಇದ್ದರೆ ಕುಕ್ಕರಲ್ಲಿ 1 ವಿಸಿಲ್ ಹಾಕ್ಸ್ಕೊಳ್ಳಿ, ಪರವಾಗಿಲ್ಲ. ಅದರಲ್ಲೂ ಸ್ವಲ್ಪ ನೀರಿನಂಶ ಹೋಗೋವರೆಗೂ 1-2 ನಿಮಿಷ ಫ್ರೈ ಮಾಡಿಬಿಟ್ಟು, ಇವಾಗ ಕಡಲೆ ಇಟ್ಟು, ಧನಿಯಾ ಪುಡಿ, ಆಮೇಲೆ ಅರಿಶಿನ 3 ಹಾಕಿರೋದು ಕಲಸಿಟ್ಟಿದ್ವಲ್ಲ ಆ ಮಿಶ್ರಣ, ಇದಕ್ಕೆ ಹಾಕ್ಬಿಟ್ಟು ಇದಕ್ಕೆ ನೀರು ಜಾಸ್ತಿ ಹಿಡಿಸುತ್ತೆ, ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಕಲಸಿ ಆ ಬಟ್ಲಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ, ಮೊತ್ತೆ ಹಿಡಿಸಿದ್ರೆ ನೀರು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ನೋಡಿ, ಕಲಿಸ್ತಾ ಇದ್ರೆ ಕಲಿಸ್ತಾನೇ ಇರಬೇಕು, ಗಂಟು ಬಂದುಬಿಡುತ್ತಿಲ್ಲ ಅಂದರೆ ಬೇಗನೆ ಆಗಿಬಿಡುತ್ತೆ. ಹಿಂಗೆ ತಿರುಗಿಸ್ತಾ ಇರಿ, ಇನ್ನೂ ನೀರು ಹಿಡಿಸುತ್ತೆ ಅನಿಸಿದ್ರೆ ಹಾಕ್ಕೊಳ್ಳಿ. ದೋಸೆಗಾದರೆ ಸ್ವಲ್ಪ ನೀರಾಗೇ ಇರಬೇಕು, ಚಪಾತಿಗಾದರೆ ಇನ್ನು ಸ್ವಲ್ಪ ಗಟ್ಟಿಯಾಗಿದ್ದರೂ ಪರವಾಗಿಲ್ಲ. ಚಪಾತಿ ಮಾಡುವಾಗ ಇದಕ್ಕೆ 1 ಟೊಮೊಟೊ ಹಾಕ್ಕೊಳ್ಳಿ, ಅದಕ್ಕೆ ಚೆನ್ನಾಗಿರುತ್ತೆ. ದೋಸೆನೇ ಹುಳಿ ಬಂದಿರುತ್ತಲ್ವ, ಇದಕ್ಕೆ ಈ ಥರ ಲೈಟಾಗಿದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಬರೀದೆ ಲಾಸ್ಟಲ್ಲಿ ಉಳಿದ್ರೆ ಇನ್ನು ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ನೆಕ್ಕು ಬಿಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ ಸಾಗು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಪರವಾಗಿಲ್ಲ, ರುಚಿಯಾಗಿರುತ್ತೆ. ಇದು ನೋಡಿ, ಹುಳಿ ಬಂದಿರೋದು ನೋಡಿ, ಈಗ ಬಂದಿರುತ್ತೆ. ಇದಕ್ಕೇನೂ ಹಾಕೋಷ್ಟಿಲ್ಲ ನಾವು, ಸೋಡಾ ಗಿಡ ಏನೂ ಹಾಕೋಷ್ಟಿಲ್ಲ. ಅಕಸ್ಮಾತ್ ನಿಮ್ಗೆ ಹುಳಿ ಬಂದಿಲ್ಲ ಅಂದರೆ ಒಂಚೂರು ಸೋಡಾನೂ ಏನೋನು ಹಾಕ್ಕೊಳ್ಳಿ, ಉಬ್ಬಿಕೊಂಡು ಬರುತ್ತೆ. ಒಂದು ದೋಸೆ ಹಾಕಿ ನೋಡಿ, ಉಬ್ಬಲಿಲ್ಲ ಅಂದರೆ ಒಂದು ಸ್ವಲ್ಪ ಸೋಡಾನೋ ಏನೋನು ಹಾಕ್ಕೊಳ್ಳಿ, ಪರವಾಗಿಲ್ಲ. ಇಲ್ಲಿ ನೋಡಿ, ನಾನು ದೋಸೆ ಹೆಂಚು ತೊಳೆದಿದ್ದೆ ನೆನ್ನೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಈರುಳ್ಳಿ ಉಜ್ಜಬೇಕು. ಅದು ಮಾಡಿಲ್ಲ, ಇಲ್ಲಾಂದರೆ ಕಟ್ಟಾಗ್ಬಿಡ್ತದೆ ದೋಸೆ. ಅದಕ್ಕೆ ನಾನು ಇದು ಈ ಪ್ಯಾನಲ್ಲಿ ಹಾಕ್ತಾಯಿದ್ದೀನಿ, ಹಾಕ್ಬಿಟ್ಟು ಅದು ಬಬಲ್ಸ್ ಬರುತ್ತಲ್ವ, ಆವಾಗ ಆ ತಟ್ಟೆ ಮುಚ್ಚಿಡಿ, ಉಬ್ಬಿಕೊಂಡು ಬಂದುಬಿಡುತ್ತೆ ಹಂಗೆ ಹಂಗೆ. ನೋಡಿ ಎಷ್ಟು ಉಬ್ಕೊಂಡು ಬಂದಿದೆ, ಇಡ್ಲಿ ಥರ ಬರುತ್ತೆ. ಇದೊಂದೇ ಕಡೆ ಫ್ರೈ ಮಾಡಿದ್ರೂ ಸಾಕು, ನಿಮಗೆ ಬೇಕು ಅನಿಸಿದ್ರೆ ಎರಡೂ ಕಡೆಯೂ ಮಾಡ್ಕೊಳ್ಳಿ, ಪರವಾಗಿಲ್ಲ. ಎರಡೂ ಕಡೆ ಮಾಡಿದ್ರೆ ಈ ಉಬ್ಬಿರೋದೆಲ್ಲ ಒಳಗೋಗುತ್ತೆ. ಇಲ್ಲಿ ನೋಡಿ, ಗೋಲ್ಡನ್ ಬ್ರೌನ್ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ಅವಲಕ್ಕಿ ಹಾಕಿರ್ತೀವಲ್ವಾ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಮಾಡ್ಕೊಂಡು ನೋಡಿ, ಒಂದು ಹೊಸದಾಗಿ ಮಾಡೋದಾದರೆ ಒಂದು ಸಣ್ಣ ಲೋಟ ಹಾಕಿ ಮಾಡಿ, ನಿಮ್ಗೆ ಇಷ್ಟ ಆದರೆ ಆಮೇಲೆ 2 ಲೋಟ ಹಾಕ್ಕೊಳ್ಳಿ. ಈಗೇನೆ ಒಂದು ಸೌಟ್ ಹಾಕೋದು, ಇನ್ನೇನು ಸ್ಪ್ರೆಡ್ ಮಾಡೋಷ್ಟಿಲ್ಲ, ಹಂಗೆ ಬಿಡೋದು, ಆಮೇಲೆ ತಗೊಳ್ಳೋದು. ನೋಡಿ ಹಿಂಗೆ ಬಂದಿದೆ, ಸೆಟ್ ದೋಸೆ ಥರ ಬರುತ್ತೆ. ಸೆಟ್ ದೋಸೆ ಇನ್ನೂ ಮೆತ್ತಗೆ ಬರುತ್ತೆ, ಇದು ಅಷ್ಟೇ ಮೆತ್ತಗೆ ಬರುತ್ತೆ, ಘಮ ಘಮ ಅಂತ ಇರುತ್ತೆ ಕಾಯ್ದು ಎಲ್ಲ ಘಮ. ನೋಡಿ ಕಲ್ಲರ್ ನೋಡಿ ಹೇಗಿದೆ. ಇನ್ನು ಈ ದೋಸೆನ ನಾನು 2 ಕಡೆ ತಿರುವಿದ್ದೀನಿ, ಇದು ಉಲ್ಟಾ ಹಾಕ್ತಾ ಇದ್ದೀನಿ ನೋಡಿ. ಇವಾಗ ಇದಕ್ಕೆ ಸಾಗು ಹಾಕ್ಕೊಂಡು, ಜಾಸ್ತಿ ಸಾಗು ಅದ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಕಮ್ಮಿ ಮಾಡಬೇಡಿ, ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡು ಜಾಸ್ತಿನೇ ಎತ್ಕೊಳ್ತೀನಿ. ತರಕಾರಿ ಎಲ್ಲ ತಿಂದಂಗೂ ಇರುತ್ತೆ, ಈ ಸಾಗು ರುಚಿನೂ ಅಷ್ಟು ಚೆನ್ನಾಗಿರುತ್ತೆ.
ಎರಡು ದೋಸೆ ಇಲ್ಲ ಮೂರು ದೋಸೆ ಈ ಥರ ತಿಂದರೆ ಸಾಗು, ಒಂದಷ್ಟು ಹಾಕ್ಕೊಂಡು ಸಾಕು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಯಾರಾದರೂ ಮಾಡ್ತೀರಾದರೆ ನಾವು ಮಾಡ್ತೀವಿ ಅಂತ ಕಾಮೆಂಟಲ್ಲಿ ತಿಳಿಸಿ, ಇಲ್ಲಾಂದರೆ ಮಾಡಿಕೊಂಡು ಹೇಗಿದೆ ಅಂತ